ನಾವ್ ಹೇಗೆ ಯೋಚನೆ ಮಾಡ್ತೀವೋ ಹಾಗೆ ಆಗುತ್ತೆ ಕುಡು ಮಾತು ಲಕ್ಷ ನಿನಗೆ ಲೆಕ್ಕನಾ ಅಷ್ಟೊಂದು ಖುಷಿ ಪಡ್ತಾ ಇದೀಯಲ್ಲ ನಾನು ಖುಷಿ ಪಡ್ತಾ ಇರೋದು ನನಗೆ ಒಂದು ಲಕ್ಷ ಬಂತು ಅಂತಲ್ಲ ಕಣೆ ಆ ಪುರುಷೋತ್ತಮ ಇನ್ನು ಒಂದು ಲಕ್ಷ ಕಳ್ಕೊಂಡ ಅಂತ ಹೀಗೆ ಅವನು ಕಳ್ಕೊಂಡು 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 ಒಂದು ದಿನ ಅವನ ಕೈ ಖಾಲಿಯಾಗಿ ಅವನ ಜೇಬು ಬರಿದಾಗಿ ಅವನು ಅವನ ಅಕ್ಕ ಇಬ್ಬರು ತಂಗಿರು ನಾಲ್ಕು ಜನ ನಮ್ಮ ಮನೆ ಮುಂದೆ ಬಾಗ್ಲಾಚೆ ಒಬ್ಬರು ಪಕ್ಕ ಒಬ್ಬರು ಸಾಲಾಗಿ ಕೈ ಚಾಚಿಕೊಂಡು ನಿಂತ್ಕೊಳ್ಳೋದನ್ನ ನಾನು ನೋಡಬೇಕು ಆ ದಿನಕ್ಕೋಸ್ಕರನೇ ಇಷ್ಟೆಲ್ಲ ಪ್ರಿಪ್ರೇಷನ್ಸ್ ಅದೆಷ್ಟು ಬೆಂಕಿ ಇಟ್ಕೊಂಡಿದ್ಯಮ್ಮ ನಿನ್ನ ಮನಸ್ಸೊಳಗಡೆ ಏನಾದರೂ ಮಾಡ್ಕೋ ನೀನ್ ಹೇಳ್ಕೊಟ್ಟ ಹಾಗೆ ಅದ್ಭುತವಾಗಿ ನಾಟಕ ಆಡಿ ಹಠ ಹಿಡ್ದು ಆ ಪುರುಷೋತ್ತಮನ ಹತ್ರ ಸುಜಿತ್ ಅಣ್ಣ ಒಂದು ಲಕ್ಷ ಕಿತ್ಕೊಂಡಿದ್ದಾನೆ ಇದ್ರಲ್ಲಿ ಅಣ್ಣಂಗೂ ಏನಾದ್ರೂ ಪಾಲ್ ಸಿಗುತ್ತಾ ಖಂಡಿತ ಸಿಗುತ್ತೆ ಅವನ ನಟನೆಗೆ ನನ್ನ ಬಕ್ಷಿಸು 2000 ಕೊಟ್ಬಿಡು ಅವನು ಕಂತ ದುಡ್ಡಿಗೂ ಚಿಕ್ಕನತ್ತಾನ ಏಯ್ ಏನೇ ಗೊಣಕ್ತಾ ಇದೀಯಾ ಅದೇನು ಅಂತ ಜೋರಾಗಿ ಬದ್ರು ಏನೂ ಇಲ್ಲ ಅಮ್ಮ ಪುರುಷೋತ್ತಮನ ನಂಬಿಸೋದಿಕ್ಕೆ ಅಣ್ಣ ಎಷ್ಟು ಕಷ್ಟಪಟ್ಟಿದ್ದಾನೆ ಜಗಳ ಮಾಡಿದ್ದಾನೆ ನಿನ್ನ ಕೈಲಿ ಒರೆಸ್ಕೊಂಡಿದ್ದಾನೆ ಅದೂ ಅಲ್ಲದೆ ಪುರುಷೋತ್ತಮ 1 ಲಕ್ಷ ಕೊಟ್ಟಿದ್ದು ಅಣ್ಣಂಗೋಸ್ಕರ ತಮ್ಮ ಅನ್ನೋ ಪ್ರೀತಿಯಿಂದ ಪ್ರೀತಿಯಿಂದ ಅವನಿಗೆ ಕೊಟ್ಟಿರೋ 1 ಲಕ್ಷದಲ್ಲಿ ಅವನ ಪಾಲ್ ಬರೀ 2000 ಅಯ್ಯೋ ಮಂಕೆ ವಾಪಸ್ ತಗೋ ಆ ಮಾತನ್ನ ಅವನು ಆಡಿದ ನಾಟಕಕ್ಕಾಗ್ಲಿ ಅವನು ಹೇಳಿದ ಸುಳ್ಳುಗಾಗ್ಲಿ ಅವನಲ್ಲಿರೋ ಟ್ಯಾಲೆಂಟ್ಗಾಗ್ಲಿ ಅಲ್ಲ ಪುರುಷೋತ್ತಮ ಪ್ರೀತಿಸೋದು ಗೌರವಿಸೋದು ನನ್ನನ್ನ ನನ್ನ ಮುಖ ನೋಡಿಕೊಂಡು ದುಡ್ಡು ಕೊಟ್ಟಿರೋದು ಚೆನ್ನಾಗಿದ್ಯಮ್ಮ ಜೋಕು ಸುಜಿತ್ ನೀನ್ ಹೆತ್ತ ಮಗ ಅವ ನಿನ್ನ ದುಡ್ಡು ತಂದ್ಕೊಡ್ಬೇಕಂದಾನೆ ಕಮಿಷನ್ ಕೇಳ್ತಾನೆ ಅಂತದ್ರಲ್ಲಿ ಆ ಪುರುಷೋತ್ತಮ ಮಲ್ಮಗ ನಿನ್ನ ಮೇಲಿನ ಪ್ರೀತಿಗೆ ಅವನು 1 ಲಕ್ಷ ಕೊಟ್ಬಿಡ್ತಾನ ನಿನಗಿನ್ನು ಪುರುಷೋತ್ತಮನ ಬಗ್ಗೆ ಗೊತ್ತಿಲ್ಲ ನನ್ನ ಮೇಲಿನ ಪ್ರೀತಿಗೋಸ್ಕರ ನಾನೇನ್ ಹೇಳಿದ್ರು ಕೇಳ್ತಾನೆ ನನ್ನ ಮೇಲಿನ ನಂಬಿಕೆಗೆ ವಿಷ ಕೊಟ್ಟರು ಕುಡಿತಾನೆ ಬಾವಿ ತೋರಿಸಿ ಬೀಳು ಅಂದ್ರು ಅಮ್ಮ ನೀನೇ ಗತಿ ಅಂತ ಕಣ್ಣು ಮುಚ್ಚಿಕೊಂಡು ಬಿದ್ದು ಬಿಡ್ತಾನೆ ಅಮ್ಮ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತೀಯಮ್ಮ ಏಯ್ ಅಮ್ಮ ನಿಂಗೆ ಯಾಕಮ್ಮ 4 ಜನದ ಮೇಲೆ ಅಷ್ಟೊಂದು ಕೋಪ ಆ ಪಾಟಿ ರೋಷ ನನ್ನ ಕೋಪ ಅವ್ರ ಮೇಲಲ್ಲ ಕಣೆ ಅವರಮ್ಮನ ಮೇಲೆ ಬದುಕಿರೋಷ್ಟು ದಿನ ನನ್ನನ್ನು ಉರಿಸಿದ್ಲು ಸಾಯಿಸ್ಬಿಡ್ಬೇಕು ಅಂತ ಅನ್ನಿಸ್ತು ಅಷ್ಟಲ್ಲ ಅವಳೆ ಸತ್ತೋದ್ಲು ನನಗೆ ಗುಡಿಸೋದಕ್ಕೆ ಈ 4 ಕೊಳ್ಳಿಗಳಿಗೆ ಜನ್ನ ಕೊಟ್ಟು ಭೂಮಿ ಮೇಲೆ ಬಿಟ್ಟು ಹೋದ್ಲು ಅವಳು ಮೇಲಿನ ಕೋಪ ತೀರಿಸ್ಕೊಳ್ಳೋದಕ್ಕೆ ನನಗೊಳ್ದಿರೋ ಪಿಂಡಗಳು ಇವು ಅದಕ್ಕೆ ಅವ್ರ ಮೇಲೆ ಕೋಪ ತೀರಿಸ್ಕೊತಾ ಇದ್ದೀನಿ ಅಮ್ಮ ಆದ್ರೂ ನಂಗೆ ಯಾಕೋ ಇದೆಲ್ಲ ನಿನ್ ಭ್ರಮೆ ಅನ್ನಿಸ್ತಾ ಇದೆಯಮ್ಮ ನಿನ್ ಮೇಲಿನ ಪ್ರೀತಿಗೆ ಆ ಪುರುಷೋತ್ತಮ ನೀನ್ ಹೇಳ್ದಂಗೆಲ್ಲ ಕೇಳ್ತಾನ ನೋಡ್ಬೇಕಾ ನನ್ನ ಮಾತನ್ನ ಅವನ್ ಎಷ್ಟು ನಂಬುತ್ತಾನೆ ಅಂತ
ಮಾಡಿ ನನ್ನ ಜೊತೆ. ಪುರುಷೋತ್ತಮ ಚಿಕ್ಕಮ್ಮ ಯಾಕೊಂಥರ ಇದ್ದೀರಾ? ನೀನೇನೋ ನನ್ನ ಚಿಕ್ಕಮ್ಮ ಅಂತ ಕರೆದು ಬಿಟ್ಟೆ, ಆದ್ರೆ ನೀನ್ ನಾಲ್ಕು ಜನ ಅಕ್ಕ ತಂಗಿಯ ಜೊತೆ ನಾನು ಒಬ್ಳಾಗಿ ಹುಟ್ಟಬಾರ್ದಾಗಿತ್ತ ಅಂತ ಅನ್ಸ್ತಿರುತ್ತೆ. ಯಾಕೆ ಚಿಕ್ಕಮ್ಮ ಏನೇನೋ ಮಾತಾಡ್ತಾ ಇದ್ದೀರಾ? ಭಯ ಆಗ್ತಿದ್ಯಪ್ಪ, ಅಮ್ಮ ಅನ್ನೋ ಸ್ಥಾನಕ್ಕೆ ನ್ಯಾಯ ಒದಗಿಸೋಕ್ಕಾಗದೆ ನಾನು ಎಲ್ಲಿ ಹೋಗ್ಬಿಡ್ತೀನೋ ಅಂತ. ಚಿಕ್ಕಮ್ಮ ಇಲ್ಲಪ್ಪ, ವಿಜಿ ಮದುವೆ ಮಾಡಿ ಅಷ್ಟೊಂದು ಸಾಲನ ನಿನ್ನ ತಲೆ ಮೇಲೆ ಹಾಕಿದ್ದೀನಿ, ಇನ್ನೂ ಮೂರು ಜನ ಹೆಣ್ಮಕ್ಳು ಮನೇಲಿದ್ದಾರೆ, ಅವ್ರಿಗೆಲ್ಲ ಮದುವೆ ಮಾಡಿ ಹೇಗಪ್ಪ ದಡ ಮುಟ್ಸೋದು? ಒಬ್ಬೊಬ್ಬರು ಮದುವೆಗೆ 5 ಲಕ್ಷ ರೂಪಾಯಿ ಅಂದ್ರು ಒಟ್ಟು 15 ಲಕ್ಷ ರೂಪಾಯಿ ಆಗತ್ತೆ. ಚಿಕ್ಕಮ್ಮ ನೀವ್ ಯಾಕೆ ಯೋಚನೆ ಮಾಡ್ತೀರಾ? ನಾನಿದ್ದೀನಲ್ಲ. ನೀನಿದ್ರೇನಪ್ಪ ಬಂತು? ಅಣ್ಣ ಇಲ್ದೆ ಇದ್ರು ಮದುವೆ ಆಗತ್ತೆ, ಆದ್ರೆ ಹಣ ಇಲ್ದೇ ಇದ್ರೆ ಮದ್ವೆ ಆಗುತ್ತೇನಪ್ಪ? ಹಣ ನಾನ್ ತರ್ತೀನಿ ಚಿಕ್ಕಮ್ಮ. ಎಲ್ಲಿಂದ ತರ್ತೀಯಪ್ಪ? ಎಷ್ಟು ಅಂತ ತರ್ತೀಯ? ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಡ್ತೀವಿ ಅಂದ್ರು ಒಬ್ಬೊಬ್ಬರಿಗೆ 5 ಲಕ್ಷ, ಅಲ್ಲಿಗೆ 15 ಲಕ್ಷ. ಯಾರು ಕೊಡ್ತಾರಪ್ಪ ಅಷ್ಟೊಂದು ದುಡ್ಡು? ಸಾಲ ಮಾಡಾದ್ರು ಸರಿ ಚಿಕ್ಕಮ್ಮ, ನಾನ್ ತರ್ತೀನಿ. ಬೇಡಪ್ಪ ಬೇಡ, ಹಾಗೇನಾದ್ರೂ ನೀನ್ ಮಾಡಿದ್ರೆ ನಾಳೆ ಜನ ಏನ್ ಮಾತಾಡ್ಕೊಳ್ತಾರೆ ಗೊತ್ತಾ? ಎಷ್ಟೇ ಆದ್ರೂ ಅವಳು ಮಲ್ ತಾಯಿ, ಮಲ ಮಗನ ಮೇಲೆ ಎಲ್ಲಾ ಹೊರೆನೂ ಹೊರಿಸಿ ಅವಳು ಆರಾಮಾಗ್ಬಿಟ್ಲು ಅಂತ. ಇಂಥ ಮಾತನ್ನ ನಾನು ಕೇಳಿಸ್ಕೋಬೇಕೇನಪ್ಪ? ಬೇಡಪ್ಪ ಬೇಡ. ನೋಡು, ನನಗೆ ಸುಜಿತ್ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ. ಎಲ್ಲ ಸಾಲನೂ ನನ್ನ ಹೆಸರಲ್ಲೇ ಮಾಡ್ತೀನಿ, ಆದ್ರೆ ನನಗೆ ನೀನು ನೀನೊಬ್ಬನ ಮೇಲೆ ಬಿಟ್ರೆ ಇನ್ ಯಾರ ಮೇಲೂ ನಂಬಿಕೆ ಇಲ್ಲಪ್ಪ. ನಾನು ಒಂದ್ ಮಾತನ್ನ ಹೇಳ್ತೀನಿ, ನಡೆಸ್ಕೊಡ್ತೀಯಪ್ಪ? ಹೇಳಿ ಚಿಕ್ಕಮ್ಮ. ತೀರಾ ಸಾಲ ತೀರ್ಸಕ್ಕಾಗದೆ ನಾನು ಹೋಗ್ಬಿಟ್ರೆ ನನ್ನ ಎರಡೂ ಕಣ್ಣುಗಳನ್ನ ಕೊಟ್ಬಿಡ್ತೀನಿ ಅಂತ ನಾನು ಬದುಕಿರುವಾಗ್ಲೇ ಬರ್ಕೊಡ್ತೀನಪ್ಪ. ಯಾರಾದ್ರೂ ಶ್ರೀಮಂತರು ಅಥವಾ ಅವಶ್ಯಕತೆ ಇರೋರ್ನ ಹುಡುಕಿ ಅದನ್ನ ಮಾರ್ಬಿಟ್ಟು ಬಂದ ದುಡ್ಡಲ್ಲಿ ಸಾಲ ತೀರ್ಸಪ್ಪ. ಚಿಕ್ಕಮ್ಮ ಯಾಕೆ ಈ ತರಲ್ಲ ಮಾತಾಡ್ತಾ ಇದ್ದೀರಾ? ಏನಾಗಿದೆ ನಿಮ್ಗೆ? ಯಾರು ನಿಮಗ್ ತಲೆ ಕೆಡ್ಸಿದ್ ಹೇಳಿ? ಈಗಾಗ್ಲೇ ಒಂದ್ಸಲ ಅಮ್ಮನ್ ಕಳ್ಕೊಂಡಿದ್ದೀವಿ, ನೋಡೋದಕ್ ಕಣ್ಣಿದ್ರು ನೋಡಕ್ ಅವರೇ ಇಲ್ಲ. ಅಟ್ಲೀಸ್ಟ್ ಅಮ್ಮ ಅಂತ ಕರೆಯೋದಕ್ಕೆ ನೀವು ಸಿಕ್ಕಿದ್ದೀರಾ. ನಿಮ್ಮನ್ ನೋಡ್ಕೊಂಡು ನಾವು ಆ ಕೊರತೆನ ನೀಗಿಸ್ಕೋತಾಗಿ ನೀವು ನೋಡಿದ್ರೆ ಕಣ್ಣು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ. ಚಿಕ್ಕಮ್ಮ ನಾನಿದ್ದು ನಿಮ್ಮನ್ನ ಆ ಸ್ಥಿತಿಗೆ ಬರೋದಕ್ಕೆ ಬಿಡ್ತೀನ, ಹಾಗೇನಾರ ಆಯ್ತು ಅಂದ್ರೆ ನನ್ನ ಕಣ್ಣು ನಾನು ಕೊಡ್ತೀನಿ. ಏನು ನೀನ್ ಕಣ್ ಕೊಡ್ತೀಯ? ಬೇಡಪ್ಪ ಬೇಡ, ನೀನು ಬಾಳಿ ಬದುಕ್ಬೇಕಾಗಿರೋ ಹುಡುಗ, ನೀನ್ ಕಣ್ ಕೊಟ್ಬಿಟ್ರೆ ಪ್ರಪಂಚನ ಹೇಗ್ ನೋಡ್ತೀಯ, ಹೇಗಪ್ಪ ಬದುಕ್ತೀಯ? ಕಣ್ಣಿಲ್ಲ ಅಂದ್ರೆ ಚಿಕ್ಕಮ್ಮ ನೀವಿರ್ತೀರಲ್ಲ,
ಕಣ್ ಕಾಣದೆ ಎಡವತ್ರು ಎತ್ತ ನಿಲ್ಸೋದಕ್ಕೆ ಕೈ ಹಿಡಿದು ಮುಂದೆ ನಡೆಸೋದಕ್ಕೆ ಪರಶೋತ್ತಮ ಎಷ್ಟು ನಂಬಿಕೆ ಅಪ್ಪ ನಿನಗೆ ನನ್ನ ಮೇಲೆ ದೇವ್ರ ದಯೆಯಿಂದ ಯಾರು ಕಣ್ ಕಳ್ಕೊಳ್ಳೋ ಪರಿಸ್ಥಿತಿ ಬರದೇ ಇರಲಿ ಚಿಕ್ಕಮ್ಮ ನಾನು ನಿಮ್ಮನ್ನ ಕೊನೆ ತನಕ ನೋಡಬೇಕು ಅದೇ ನನ್ನ ಆಸೆ ನಿಮಗೇನು ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ ನನಗೋಸ್ಕರ ಒಂದ್ ಲಕ್ಷ ಏನು ಪ್ರಾಣ ಬೇಕಾದ್ರೂ ಬಿಡ್ತಾನೆ ಆದ್ರೆ ನನಗೆ ಬೇಕಾಗಿರೋದು ಅವನ ಪ್ರಾಣ ಅಲ್ಲ ಕಣ್ಣೀರು ಮೇಡಮ್ ಆಗೋದೆಲ್ಲ ಒಳ್ಳೇದೇ ಆಗಿದೆಯಲ್ಲ ಒಳ್ಳೇದು ಮಾಡಿದವ್ರು ನೀವೇ ಅಲ್ವಾ ಅದಕ್ಕೆ ನಿಮ್ ಮುಖ ನೋಡಿ ಥ್ಯಾಂಕ್ಸ್ ಹೇಳಿ ಹೋಗೋಣ ಅಂತ ಬಂದೆ ನೀವ್ ಕೊಡ್ಬೇಕಾದ ಹಣ ಕೊಟ್ಟಿದ್ದೀರಾ ನಾವು ನಮ್ ಪ್ರಾಪರ್ಟಿ ಕೊಟ್ಟಿದೀವಿ ಇದ್ರಲ್ಲಿ ಒಳ್ಳೇದು ಕೆಟ್ಟದ್ದು ಏನ್ ಬಂತು ರಮಣ ಅದು ಬೇರೆಯವ್ರ ಮುಂದೆ ಹಾಡೋ ಮಾತು ವಾಸ್ತವ ಏನಂತ ನನಗೂ ಗೊತ್ತು ನಿಮ್ಗೂ ಗೊತ್ತು ದುಡ್ಡು ಕೊಟ್ಟಿದ್ದು ನೀವೇ ಪ್ರಾಪರ್ಟಿ ನಿಮ್ ಹೆಸರಿಗೆ ಮಾಡ್ಕೊಂಡಿದ್ದು ನೀವೇ ಸುಮ್ಮನೆ ಹಾಗೆ ಹೇಳಕ್ಕೆ ಹೆಸರು ತೋರ್ಸಕ್ಕೆ ಮುಖ ನನ್ನಿಂದ ಆಯ್ತು ನಾನೇ ಖರೀದಿ ಮಾಡಿ ಸಹಿ ಮಾಡೋ ತರ ಆಡಿದ ನಾಟಕಕ್ಕೆ 20,000 ಕೊಟ್ರಿ ಇದನ್ನ ಯಾಕೆ ರಮಣ ಅನೌನ್ಸ್ ಮಾಡ್ತಿದ್ದೀರಾ 20,000 ಸಿಕ್ತಲ್ಲ ಮತ್ತೇನ್ ಪಂಚಾಯತಿ ಯಾರಾದ್ರೂ ಮನೇಲಿ ಕೇಳಿಸ್ಕೊಂಡ್ರೆ ಹೌದು ಮನೇಲಿ ಯಾರಾದ್ರೂ ಕೇಳಿಸ್ಕೊಂಡ್ರೆ ನಿಮ್ಮ ಇಮೇಜ್ ಡ್ಯಾಮೇಜ್ ಆಗುತ್ತೆ ಅದ್ರ ಬಗ್ಗೆ ಮಾತಾಡಕ್ ಬಂದಿಲ್ಲ ಬಿಡಿ ನೀವು ಆರೋಗ್ಯನ ಕ್ಷೇಮವಾಗಿದ್ದೀರಾ ಅಂದೇಶ ಹೇಳ ಇಷ್ಟು ಹೇಳಿದ್ರಲ್ಲ ಡಾಕ್ಯುಮೆಂಟ್ ಇಲ್ಲದೆ ಇರೋ ಗಾಡಿಗೆ ಲೈಸೆನ್ಸ್ ಕೊಟ್ಟ ಹಾಗಾಯ್ತು ನನ್ನ ಮಗ ಸ್ಕೂಲ್ ಫೀಸ್ ಕಟ್ಟಲಿಕ್ಕೆ 20,000 ಬೇಕಾಗಿತ್ತು ಬೇಜಾರು ಮಾಡ್ಕೋಬೇಡಿ ಬೇಕಿದ್ರೆ ಸಾಲ ಅಂತ ಕೊಡಿ ನನ್ನ ಹತ್ರ ದುಡ್ಡಿಲ್ಲ ರಮಣ ಹಾಗಂದ್ರೆ ಹೇಗೆ ಮಲ್ಲಿಕಮ್ಮ ಈ ವಿಷಯ ಎಲ್ಲರಿಗೂ ಗೊತ್ತಾದ್ರೆ ಸಮಸ್ಯೆ ಆಗಲ್ವಾ ಅದನ್ನ ಯೋಚನೆ ಮಾಡಿ ನೋಡಿದ್ರೆ 20,000 ದೊಡ್ಡದಾ ಏನ್ ರಮಣ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಶಾಂತಂ ಪಾಪಂ ನಾನು ಬ್ಲ್ಯಾಕ್ ಮೇಲ್ ಮಾಡದ ಯಾವತ್ತೂ ಇಲ್ಲ ನಿಮ್ಮ ಯಜಮಾನರು ಮೊದಲನೇ ಎಂಟಿಯಿಂದ ಅವ್ರ ಮಗನ ಬಂದಿರೋ ಈ ಪ್ರಾಪರ್ಟಿನ ನಿಮ್ಮ ಹೆಸರು ಮಾಡಿಸ್ಕೊಂಡಿರೋ ವಿಷಯನ ನಾನು ಯಾರಿಗಾದ್ರೂ ಬಾಯಿ ಬಿಟ್ಟು ಹೇಳ್ತೀನ ಇಲ್ಲಪ್ಪ ಆದ್ರೆ ನಮ್ ಸರ್ಕಲ್ ಅಲ್ಲಿ ಈ ವಿಷಯ ಸುಮಾರು ಜನಕ್ಕೆ ಗೊತ್ತಾಗ್ಬಿಟ್ಟಿದೆ ಪುರುಷೋತ್ತಮ ಹತ್ರ ಯಾರು ಬೇಕಾದ್ರೂ ಬಾಯಿ ಬಿಟ್ಟು ಹೇಳ್ಬೋದು ಅವ್ರಿಗೆಲ್ಲ ನಾನ್ ಹೇಳ್ತೀನಿ ಬಿಡಿ ಅವ್ರಗಳ ಬಾಯಿನ ನಾನ್ ಮುಚ್ಚಿಸ್ತೀನಿ ಪಾಪ ನನ್ನ ಮಗನ್ನ ನಾಳಿಂದ ಸ್ಕೂಲಿಗೆ ಸೇರ್ಸಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ 20,000 ಮೇಲೆ ಒಂದ್ ಪೈಸನೂ ಬೇಡ ಈ ಗಲಾಟೆ ಜಗಳ ದ್ರೋಹ ಬಗೆದು ಇವೆಲ್ಲ ನಾನ್ ಮಾಡೋನಲ್ಲ ಸಜ್ಜೆ ತೆಗ್ದಿಟ್ಟಿರ್ತೀನಿ ನಂದು ಇಸ್ಕೊಂಡು ಹೋಗು ನಿಮ್ದು ದೊಡ್ಡ ಮನ್ಸಕ್ಕ ಬರ್ತೀನಕ್ಕ ನಿಂತ್ಕೋ ಈ ವಿಷಯ ಎಲ್ಲಾದ್ರೂ ರಟ್ಟು ಮಾಡಿದ್ರೆ ನಿನ್ನನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಮ್ಮ ಅಪ್ಪ ಅಮ್ಮನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಕ್ಕ ಖಂಡಿತ ಯಾರಿಗೂ ಹೇಳೋದಿಲ್ಲ ಬರ್ತೀನಕ್ಕ ಈ ನನ್ನ ಮಗ ಭಾರಿ ಸಾಚ ಅಂತ ನಂಬ್ಕೊಂಡು ಇವ್ ಮಾತ್ರ ಸಿಕ್ಕಾಕೊಂಡ್ಬಿಟ್ಟಿದ್ದೀನಲ್ಲ
ಬಾವಾ ಬನ್ನಿ ಒಳಗಡೆ. ಚಿಕ್ಕಮ್ಮ ಅಪ್ಪ ಅಕ್ಕ ಬಾವಾ ಬಂದಿದ್ದಾರೆ. ಅಕ್ಕ ಕುರಿ. ಶೇಖರ್ ವಿಜಿ ಹೇಗಿದ್ಯಮ್ಮ ವಿಜಿ? ಚೆನ್ನಾಗೇ ಇರ್ತೀಯ ಬಿಡು. ಶೇಖರ್ ಅಂತ ಹುಡುಗ ಗಂಡನಾಗಿ ಸಿಕ್ಕಿರ್ಬೇಕಾದ್ರೆ ಯಾವ ಹುಡುಗಿನಾದ್ರೂ ಚೆನ್ನಾಗೇ ಇರ್ತಾಳೆ. ಬನ್ನಿ ಬನ್ನಿ ಬನ್ನಿ. ಬನ್ನಿ ಬನ್ನಿ ಬಾಮ ವಿಜಿ ಬನ್ನಿ. ಶೇಖರ್ ಕೂತ್ಕೊಳ್ಳಿ. ಏನ್ ತಗೋತೀರಾ? ಕಾಫಿ ಟೀ? ತಿಂಡಿನೇ ತಿನ್ಬಿಡ್ಬೋದಲ್ಲ ಪಲ್ಲವಿ. ಇಲ್ಲ ಏನು ಬೇಡ. ನಾನು ನಿನ್ನೆ ಬರಬೇಕು ಅನ್ಕೊಂಡಿದ್ದೆ, ಕೆಲಸದ ಮಧ್ಯೆ ಬರಕ್ಕಾಗ್ಲಿಲ್ಲ. ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು. ನನ್ನ ತಂಗಿ ಸಹನ ಮದುವೆ ವಿಚಾರ. ಓ, ತಂಗಿ ಮದುವೆ ಮಾಡಕ್ ನಿರ್ಧಾರ ಮಾಡಿದ್ರ? ಆಗುತ್ತೆ ಬಿಡಿ, ನಾವೆಲ್ಲ ನಿಂತ್ಕೊಂಡು ಮಾಡೋಣ. ಹಾ ಹೌದೌದು, ನಾವೆಲ್ಲ ಇರುವಾಗ ನಿಮ್ಗೆ ಯಾಕೆ ಯೋಚನೆ? ಸಹನ ನಿಮ್ ಮನೆಗೆ ಯಾವಾಗ ಬರ್ತೀನೋ ಅಂತ ಕಾಯ್ತಾ ಇದ್ದಾಳೆ. ಅಯ್ಯೋ, ಯಾವಾಗ ಬೇಕಾದ್ರೂ ಬಂದು ಹೋಗಿ ಮಾಡ್ಬೋದು. ನಮ್ ಶಾಲಿನಿ, ಪೂಜಾ, ಪಲ್ಲವಿ ಎಲ್ರಿಗೂ ನಿಮ್ ಸಹನ ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾಳೆ. ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ ಎಲ್ರು. ನಾನ್ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತೆ, ಸಂಬಂಧದ ವಿಚಾರ ಮಾತಾಡ್ತಾ ಇದ್ದೀನಿ. ನಮ್ ವಿಜಿನ ನಿಮಗೆ ಮದುವೆ ಮಾಡಿಕೊಟ್ಮೇಲೆ ನಾವೆರಡೂ ಕುಟುಂಬದವರು ಸಂಬಂಧಿಗಳಾದವಲ್ಲ. ಹಾ, ಈ ಸಂಬಂಧ ಹೀಗೆ ಮುಂದುವರಿಯತ್ತೆ, ಅದ್ರ ಬಗ್ಗೆ ನಿಮ್ಗೆ ಯಾವ ಅನುಮಾನನೂ ಬೇಡ. ನಮ್ಮ ಮನೆಯಲ್ಲಿ ನಾವ್ ಏನೇ ತೀರ್ಮಾನ ತಗೊಂಡ್ರು ನಾವೆಲ್ಲರೂ ಸೇರೆ ನಿರ್ಧಾರ ಮಾಡೋದು. ಆಮೇಲೆ ನಮ್ ವಿಜಿ ನಿಮ್ ಮನೆಗೆ ಅಡ್ಜಸ್ಟ್ ಆದ್ಲ? ಆಗಿರ್ತಾಳೆ ಬಿಡಿ, ನಮ್ ವಿಜಿ ತುಂಬಾ ಒಳ್ಳೆ ಹುಡುಗಿ. ಅಯ್ಯೋ, ನೀವೇನು ತಗೊಳ್ದೆ ಹಾಗೆ ಕೂತಿದ್ದೀರಲ್ಲ, ಏನ್ ತಗೋತೀರಾ ಹೇಳಿ ಶೇಖರ್. ಬಾವಾ ಜ್ಯೂಸ್ ಕೊಡ್ಲಾ? ಏನು ಬೇಡಮ್ಮ, ನಂಗೆ ಆಫೀಸ್ಗೆ ಲೇಟ್ ಆಗುತ್ತೆ. ನೋಡಿ, ಸಹನಾನ ಬಿಟ್ಟು ಮದುವೆ ಆಗಿರೋದಕ್ಕೆ ನನಗೆ ಈಗಾಗಲೇ ಗಿಲ್ಟ್ ಕಾಡ್ತಾ ಇದೆ. ನಾವೆಲ್ಲ ಮಾತಾಡ್ಕೊಂಡ ಹಾಗೆ ಆದಷ್ಟು ಬೇಗ ಸಹನಾ ಮತ್ತೆ ಪುರುಷೋತ್ತಮಂಗೆ ಮದುವೆ ಮಾಡಬೇಕು. ಸಹನಾ ಆದಷ್ಟು ಬೇಗ ಈ ಮನೆಗೆ ಸೊಸೆಯಾಗಿ ಬರಬೇಕು. ಆಗ್ಲೇ ನನಗೂ ಸಮಾಧಾನ ಆಗತ್ತೆ. ಸಹನಾಗೂ ಪುರುಷೋತ್ತಮಗೂ ಮದುವೆನಾ? ನೀವೇನು ಹೇಳ್ತಿದ್ದೀರಾ? ಹೌದು, ನಾನು ವಿಜಿನ ಮದುವೆ ಆಗಿದ್ದೆ ಪುರುಷೋತ್ತಮ ಸಹನಾನ ಮದುವೆ ಆಗ್ತಾರೆ ಅನ್ನೋ ಒಂದು ಕಂಡೀಷನ್ ಮೇಲೆ. ಏನೋ ಹೊಸ್ತಾಗಿ ಕೇಳೋ ತರ ಕೇಳ್ತಾ ಇದ್ದೀರಾ, ನಿಮ್ಗೆ ಈ ವಿಷಯ ಗೊತ್ತಿಲ್ವಾ? ಎಲ್ರಿಗೂ ಎಲ್ಲ ವಿಷಯನೂ ಗೊತ್ತಪ್ಪ ಶೇಖರ್, ನಮ್ಮ ಯಜಮಾನರು ಹಾಗೇನೆ ತಮಾಷೆ ಮಾಡ್ತಿರ್ತಾರೆ. ಸಹನ ವಿಷಯವಾಗಿ ಪುರುಷೋತ್ತಮಂಗ್ ಯಾವಾಗ್ಲೂ ರೇಗಿಸ್ತಾ ಇರ್ತಾರೆ. ವಿಜಯ್ ಹತ್ರ ಮಾತಾಡ್ಬೇಕಾದ್ರೆ ಈ ವಿಚಾರವಾಗಿ ಅನುಮಾನ ಬಂತು. ಇದ್ರಲ್ಲೇನೋ ಗೊಂದಲ ಇದೆ ಅಂತ ಅನಿಸ್ತು, ಅದಕ್ಕೆ ನೇರವಾಗಿ ನಿಮ್ ಹತ್ರ ಮಾತಾಡೋಣ ಅಂತ ಬಂದೆ. ಅಯ್ಯೋ, ಮತ್ತೆ ಅದೇ ಪ್ರಶ್ನೆ ಕೇಳ್ತಿದ್ದೀರಲ್ಲ ಶೇಖರ್. ನಮ್ ಪುರುಷೋತ್ತಮ ನಿಮ್ ಸಹನಾನ ಮದ್ವೆ ಆಗೇ ಆಗ್ತಾನೆ. ಇದ್ರಲ್ಲಿ ಯಾವ ಅನುಮಾನನೂ ಇಲ್ಲ, ಗೊಂದಲನೂ ಇಲ್ಲ. ಬೇಕಾದ್ರೆ ನಾಳೆ ಎಂಗೇಜ್ಮೆಂಟ್ ಇಟ್ಕೊಂಡ್ಬಿಡೋಣ. ನಾಳೆನೇನಾ? ಹಾ, ಯಾಕೆ ನಿಮ್ಗೇನಾದ್ರೂ ತೊಂದ್ರೆನಾ? ಅಲ್ಲ, ನಮ್ಗೇನು ತೊಂದ್ರೆ ಇಲ್ಲ, ನಿಮ್ಮನೇಲಿ ಎಲ್ರಿಗೂ ಓಕೆನಾ ಅಂತ. ನಮ್ಮನೇಲಿ ನಾನ್ ಹೇಳದ್ ಮೇಲೆ ಮುಗೀತು. ನನ್ನ ಮಕ್ಕಳಿಗೆ ನನ್ ಮಾತು ಅಂದ್ರೆ ವೇದವಾಕ್ಯ. ನೀವೇನು ಚಿಂತನೆ ಮಾಡಬೇಡಿ, ನಾಳೆನೇ ಎಂಗೇಜ್ಮೆಂಟ್, ಓಕೆನಾ?
ಸರಿ ನೋಡಿ, ಟೈಮ್ ಆಯ್ತು ಅಂದವರು ಹಾಗೆ ಕೂತಿದ್ದೀರಾ. ಇಷ್ಟೊತ್ತಿಗೆ ತಿಂಡಿನೇ ತಿನ್ಬಿಡ್ಬೋದಿತ್ತಪ್ಪ. ಪರವಾಗಿಲ್ಲ, ಬೇಡ, ನಾನು ಬರ್ತೇನೆ. ಬರ್ತೇನೆ ವಿಜಯ್, ಬರ್ತೇನೆ ಮಾವ. ವಿಜಯ್, ಏನಮ್ಮ ಇದೆಲ್ಲ? ನನಗೂ ಏನು ಗೊತ್ತಿಲ್ಲಪ್ಪ, ಏನು ನಡೀತಾ ಇದೆ ಅಂತಾನೆ ಅರ್ಥ ಆಗ್ತಿಲ್ಲ. ಶೇಖರ್ ನೋಡಿ, ನಾನು ನಿಮ್ಮ ಮಾತನ್ನ ನಂಬಿ ಈ ಮದುವೆ ಆಗಿದ್ದು. ಸಹನಾ ಮದುವೆ ವಿಚಾರದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ, ನೀವು ಕೊಟ್ಟಿರೋ ಮಾತಿಗೆ ಏನಾದರೂ ತಪ್ಪು ನಡೆದ್ರೆ ಅದರಿಂದ ಆಗೋ ಪರಿಣಾಮನ ನೀವೇ ಫೇಸ್ ಮಾಡಬೇಕಾಗುತ್ತೆ. ಈಗಲೇ ಹೇಳ್ತಾ ಇದ್ದೀನಿ. ಅಯ್ಯೋ, ಹಾಗೆಲ್ಲ ಏನು ಆಗಲ್ಲ. ನೀವ್ ಯಾಕೆ ಯೋಚನೆ ಮಾಡ್ತೀರಾ? ನಾನಿದ್ದೀನಲ್ಲ. ಸರಿ, ಬರ್ತೇನೆ. ಪುರುಷೋತ್ತಮ ಪುರುಷೋತ್ತಮ.